टीम इंडिया दा सोलिगे एल्लरू आटगाररन्न मात्र दूषिसुत्ता इद्दारे हाग नोडिद्रे तंडद सोलिनल्लि आटगाररद्दष्टे अल्ल आय्केगारर पात्रवू दोड्डदे इदे ಹಾಗಿದ್ರೆ ಆಯ್ಕೆ ಸಮಿತಿ ಮಾಡಿರೋ ತಪ್ಪಾದ್ರೂ ಏನು ತಂಡದ ಸೋಲ್ನಲ್ಲಿ ಅವರ ಕೊಡುಗೆ ಎಷ್ಟು ಮಟ್ಟಿಗಿದೆ ಎಲ್ಲದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ಸೋಲಿಗೆ ಆಟಗಾರರಷ್ಟೇ ಕಾರಣನ ಲಾರ್ಡ್ಸ್ ನಿಂದ ಪರ್ತ್ ವರೆಗೂ ಭಾರತದ ಸಾಧನೆ ಏನಪ್ಪ ಅಂತಂದ್ರೆ ಬರಿ ಊರು ಸುತ್ತಿದ್ದು ಮಾತ್ರ ಅನ್ನುವುದನ್ನ ಯಾರು ಬೇಕಿದ್ರೂ ಹೇಳ್ತಾರೆ ಮೈದಾನದಲ್ಲಿ ನಮ್ಮವರ ಆಟ ನೋಡಿದ ಮೇಲೆ ಅದೆಷ್ಟೋ ಮಂದಿಗೆ ಕ್ರಿಕೆಟ್ ಬಗ್ಗೆ ಜಿಗುಪ್ಸೆ ಆರಂಭವಾಗಿದ್ರೆ ಅಚ್ಚರಿಪಡಬೇಕಿಲ್ಲ ಆದರೆ ಒಂದು ವಿಷಯವನ್ನ ಇಲ್ಲಿ ತೀಕ್ಷ್ಣವಾಗಿ ಗಮನಿಸಬೇಕು ಮತ್ತು ಆಳವಾದ ಚರ್ಚೆನ ಸಹ ಮಾಡಬೇಕು ಸೋಲಿಗೆ ಆಟಗಾರರಷ್ಟೇ ಕಾರಣನ ಅಥವಾ ಇನ್ನಾರದಾದರೂ ಪಾತ್ರ ಇದೆಯಾ ಅಂತ ದೀರ್ಘವಾದ ಯೋಚನೆ ಮತ್ತು ಅಧ್ಯಯನ ಆಟಗಾರರಷ್ಟೇ ಕಾರಣ ಅಲ್ಲ ಅಂತ ಹೇಳ್ತಿದೆ ಸೋಲಿನಲ್ಲಿದೆ ಆಯ್ಕೆಗಾರರ ಪಾತ್ರ ಬಿಸಿಸಿಐ ಆಟಗಾರರನ್ನ ಅಷ್ಟೇ ತರಾಟೆಗೆ ತೆಗೆದುಕೊಂಡ್ರೆ ಸಾಲದು ಆಯ್ಕೆಗಾರರನ್ನ ಸಹ ತರಾಟೆಗೆ ತೆಗೆದುಕೊಳ್ಳಬೇಕಿದೆ ಯಾಕಂದ್ರೆ ಇಲ್ಲಿ ಪ್ರಮುಖ ಪಾತ್ರ ಆಯ್ಕೆಗಾರರದ್ದೆ ಆಸ್ಟ್ರೇಲಿಯಾ ತಂಡ 2010-11 ರ ಆಶಸ್ ಸರಣಿ ಸೋತಾಗ ಇಡಿ ಆಯ್ಕೆ ಸಮಿತಿಯನ್ನೇ ಕಿತ್ತೊಗೆಯಲಾಗಿತ್ತು ತಂಡದ ಸೋಲಿಗೆ ತಪ್ಪು ಆಯ್ಕೆಯೇ ಕಾರಣ ಅನ್ನುವ ನಿರ್ಧಾರವನ್ನ ಅಂದು ಕ್ರಿಕೆಟ್ ಆಸ್ಟ್ರೇಲಿಯಾ ತೆಗೆದುಕೊಂಡಿತ್ತು ಅದಾದ ನಂತರ ತಂಡದಲ್ಲಿ ಎಲ್ಲವೂ ಸರಿಹೋಯಿತು ಈಗ ಅದೇ ರೀತಿಯ ನಿರ್ಧಾರವನ್ನ ಬಿಸಿಸಿಐ ಕೂಡ ಕೈಗೊಳ್ಳಬೇಕಿದೆ ಆಯ್ಕೆ ಸಮಿತಿಯಲ್ಲಿ ಬದಲಾವಣೆಯನ್ನ ಮಾಡಬೇಕಿದೆ ಆಯ್ಕೆಗಾರರು ಮಾಡಿದ ತಪ್ಪಾದರೂ ಏನು ಪಟ್ಟಿ ಮಾಡ್ತಾ ಹೋದ್ರೆ ಎಲ್ಲವೂ ತಪ್ಪು ಅಂತಲೇ ತೋರುತ್ತೆ ಆದರೆ ಕೆಲ ಪ್ರಮುಖ ಅಂಶಗಳನ್ನು ಮಾತ್ರ ಹೇಳೋದಾದರೆ ಅವೇ 5 10 ಆಗುತ್ತೆ ಆಯ್ಕೆ ಸಮಿತಿಯಲ್ಲಿರುವ 5 ಸದಸ್ಯರು ಕ್ರಿಕೆಟ್ ಬಗ್ಗೆ ಜ್ಞಾನ ಹೊಂದಿರುವವರೇ ಬಹುತೇಕ ಎಲ್ಲರೂ ಮಾಜಿ ಆಟಗಾರರೇ ಹೀಗಿದ್ದಾಗಲೂ ಸರಿಯಾದ ಯೋಗ್ಯವಾದ ತಂಡವನ್ನ ಆಯ್ಕೆ ಮಾಡಲಾಗ್ತಿಲ್ಲ ಅಂದ್ರೆ ಹಾಸ್ಯಾಸ್ಪದ ಅನ್ನದೆ ಬೇರೆ ದಾರಿ ಇಲ್ಲ ಆಯ್ಕೆ ಮಂಡಳಿಯ ಜಾಣ ಕುರುಡು ಇಂಗ್ಲೆಂಡ್ ನಲ್ಲಿ 0-4 ಅಂತರದಲ್ಲಿ ಕ್ಲೀನ್ ಸ್ವೀಪ್ ಮಾಡಿಸಿಕೊಂಡು ಬಂದಾಗಲೇ ಆಯ್ಕೆಗಾರರು ಇದು ಎಚ್ಚರಿಕೆಯ ಗಂಟೆ ಅಂತ ತಿಳಿದುಕೊಳ್ಳಬೇಕಿತ್ತು ಆಗಲೇ ತಂಡದಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಂಡು ಅವುಗಳನ್ನು ಜಾರಿಗೆ ತಂದಿದ್ರೆ ಇಂದು ಮತ್ತೊಂದು ವೈಟ್ ವಾಶ್ನ ಬಾಗಿಲಲ್ಲಿ ಭಾರತ ತಂಡ ನಿಲ್ಲುವ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ ಟೀಮ್ ಇಂಡಿಯಾದಲ್ಲಿ ಬಲವಿಲ್ಲ ಅನ್ನೋದು ಬಿಸಿಸಿಐ ಕಚೇರಿಯ ಗೋಡೆಯ ಮೇಲೆ ದಪ್ಪಕ್ಷರಗಳಲ್ಲಿ ಬರೆದಿದ್ರು ಆಯ್ಕೆಗಾರರ ಕಣ್ಣಿಗೆ ಮಾತ್ರ ಅದು ಬೀಳಲೇ ಇಲ್ಲ ಇದು ಇಷ್ಟು ದೊಡ್ಡ ಪ್ರಮಾದಕ್ಕೆ ಅಂದಿನ ಧೋರಣೆಯ ಕಾರಣ ಅಂದ್ರೆ ತಪ್ಪಿಲ್ಲ ಬಿಸಿಲೇ ಇಲ್ಲ ಬದಲಾವಣೆಯ ಗಾಳಿ ಇಷ್ಟಾದರೂ ಆಯ್ಕೆ ಸಮಿತಿ ಯಾವುದೇ ಬದಲಾವಣೆಗಳನ್ನು ಮಾಡಲು ಯೋಜನೆ ಸಹ ಮಾಡಲಿಲ್ಲ ಅನೇಕ ಹಿರಿಯ ಆಟಗಾರರು ಮಾಧ್ಯಮಗಳು ಆವರ್ತ ಪದ್ಧತಿಯನ್ನ ಜಾರಿಗೆ ತನ್ನಿ ಅನ್ನುವ ಸಲಹೆಗಳನ್ನು ಕೊಟ್ಟರು ಆ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ ಪರಿಣಾಮ ಅದೇ ತಂಡ ಮುಂದುವರಿಯಿತು ಯುವ ಪ್ರತಿಭೆಗಳು ಬೆಂಚ್ ಕಾಯುತ್ತಾ ಕೂರುವ ದಿನಗಳು ಮುಂದುವರಿಯಿತು ತಂಡದ ಆಯ್ಕೆಯಲ್ಲೇ ಫೇಲ್ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಆಯ್ಕೆ ಮಾಡಿದ ತಂಡದ ಉದಾಹರಣೆಯನ್ನೇ ತೆಗೆದುಕೊಳ್ಳೋದಾದರೆ ಕಾಂಗರೂ ನಾಡಿನಲ್ಲಿ ಪೀಚುಗಳು ವೇಗಿಗಳಿಗೆ ನೆರವಾಗ್ತವೆ ಹಾಗಿದ್ದು ಕೂಡ ಗಾಯಾಳು ಪ್ರವೀಣ್ ಕುಮಾರ್ ಬದಲಿಗೆ ವಿನಯ್ ಕುಮಾರ್ ರನ್ನ ಆಯ್ಕೆ ಮಾಡಲಾಯಿತು ವಿನಯ್ ಸ್ವಿಂಗ್ ಬೌಲರ್ ಅವರ ಬೌಲಿಂಗ್ನಲ್ಲಿ ವೇಗವಿಲ್ಲ ಅನ್ನುವ ಅಂಶ ಆಯ್ಕೆಗಾರರಿಗೆ ತಿಳಿದಿದ್ದು ಅವರನ್ನ ಆಸ್ಟ್ರೇಲಿಯಾಕ್ಕೆ ಫ್ಲೈಟ್ ಹತ್ತಿಸಿದ್ರು ಪರಿಣಾಮ ಪರ್ತ್ನಲ್ಲಿ ವಿನಯ್ ಕನಸಲ್ಲು ಊಹಿಸದ ರೀತಿಯಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿ ಟೀಕೆಗೆ ಗುರಿಯಾದ್ರು ಆಯ್ಕೆಗಾರರ ಕೆಟ್ಟ ನಿರ್ಧಾರ ದಾವಣಗೆರೆ ಎಕ್ಸ್ಪ್ರೆಸ್ನ ಟೆಸ್ಟ್ ಜೀವನಕ್ಕೆ ಕಂಟಕವಾಗುವಂತೆ ಮಾಡಿತು ವೀರುಗೆ ಬದಲಿ ಆಟಗಾರನೇ ಸಿಗುತ್ತಿಲ್ಲ ಸತತ ವೈಫಲ್ಯವನ್ನ ಕಂಡ್ರೂ ವೀರೇಂದ್ರ ಸಹವಾಗ್ಗೆ ನಿರಂತರ ಅವಕಾಶಗಳು ಸಿಗ್ತಾ ಇವೆ ಯಾಕಂದ್ರೆ ಇಂದು ನಾಳೆಯೋ ವೀರು ಸಿಡಿಯುತ್ತಾರೆ ಅನ್ನುವ ಹುಚ್ಚು ನಂಬಿಕೆ ಅಲ್ಲದೆ ಒಂದು ವೇಳೆ ಅವರನ್ನ ತಂಡದಿಂದ ಕೈಬಿಟ್ರು ಅವರಿಗೆ ತಕ್ಕ ಬದಲಿ ಆಟಗಾರನಿಲ್ಲ ಕಳೆದ 7 ಟೆಸ್ಟ್ಗಳಲ್ಲಿ ಅವರ ಸರಾಸರಿ ಕೇವಲ 29 ಮೀಸಲು ಪಡೆ ವೃದ್ಧಿ ಮಾಡುವುದು ಯಾವಾಗ ಈ ಪ್ರಶ್ನೆಯನ್ನ ಇಡೀ ದೇಶವೇ ಕೇಳುತ್ತಾ ಬಂದಿದ್ರು ಬಿಸಿಸಿಐ ಮಾತ್ರ ತನಗೆ ತಾನೇ ಈ ಪ್ರಶ್ನೆಯನ್ನ ಇದುವರೆಗೂ ಕೇಳಿಕೊಂಡಿಲ್ಲ ಅನಿಲ್ ಕುಂಬ್ಳೆ ಮತ್ತು ಸೌರವ್ ಗಂಗೂಲಿ ನಿವೃತ್ತಿ ಹೊಂದಿ ಸುಮಾರು 3-4 ವರ್ಷಗಳಾದ್ರೂ ಇದುವರೆಗೂ ಅವರ ಜಾಗ ತುಂಬುವ
ಸಮರ್ಥ ಆಟಗಾರನನ್ನ ಬಿಸಿಸಿಐ ಹುಡುಕುವ ಪ್ರಯತ್ನ ಮಾಡಿಲ್ಲ. ಹೀಗಿದ್ದಾಗ ಸಚಿನ್, ದ್ರಾವಿಡ್ ಹಾಗೂ ಲಕ್ಷ್ಮಣ್ ಒಮ್ಮೆಲೆ ನಿವೃತ್ತಿ ಪಡೆದ್ರೆ ತಂಡದ ಗತಿಯೇನು? ಅವರ ಜಾಗವನ್ನ ತುಂಬುವ ಆಟಗಾರರು ಭಾರತದಲ್ಲೇ ಇದ್ದಾರಾ ಅನ್ನುವ ಪ್ರಶ್ನೆ ಅಭಿಮಾನಿಗಳನ್ನ ಕಾಡ್ತಾ ಇದೆ.